ಪೂಜ್ಯರು ಲಿಂಗಾಯತ ಮಹಾಧಿವೇಶನದ ನಮ್ಮ ಕಾರ್ಯದರ್ಶಿಗಳ ಎಸ್ ಎಂ ಜಾಮದಾರ್ವರಿಗೂ ವೇದಿಕೆಯವರೆಗೂ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರಾದ ಧನ್ನೂರವರಿಗೂ ತಮ್ಮೆಲ್ಲರಿಗೂ ಸರ್ವರಿಗೂ ಶರಣಾರ್ಥಿಗಳು. ಬಂಧುಗಳೇ, ಈಗಾಗಲೇ ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ. ಇದೊಂದು ಹೇಗೆ ರ್ಯಾಲಿ ಒಂದು ಐತಿಹಾಸಿಕ ಬೀದರ್ನಿಂದ ಪ್ರಾರಂಭ ಆಗಿ ರ್ಯಾಲಿ ಹೆಂಗೆ ಒಂದು ಐತಿಹಾಸಿಕ ಘಟನೆ ಬೀದರ್ನ ಕಾರಣ ಆಗಿ ಇಡೀ ನಾಡಿನಾದ್ಯಂತ ಅದು ಪ್ರಸರಿಸಿತ್ತು, ಅದೇ ರೀತಿಯಾಗಿ ಈ ರಾಷ್ಟ್ರೀಯ ಲಿಂಗಾಯತ ಮಹಾ ಅಧಿವೇಶನ ಇದೊಂದು ಇಡೀ ಭಾರತದಲ್ಲಿನೇ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಮತ್ತು ಇನ್ನೊಂದು ನಾನು ಹೆಮ್ಮೆ ವಿಷಯ ಹೇಳ್ತಾ ಇದ್ದೀನಿ, ನಾನು ಲಿಂಗಾಯತ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಾಗಿರೋದ್ರಿಂದ ನಾಡಿನ ಪ್ರಮುಖ 200 ಮಠಾಧೀಶರಿಗಿಂತಲೂ ಹೆಚ್ಚಿನ ಮಠಾಧೀಶರು ಇಲ್ಲಿ ಬರ್ತಾ ಇದ್ದಾರೆ. ಆ ಎಲ್ಲ ಮಠಾಧೀಶರ ವ್ಯವಸ್ಥೆನೂ ನಾನೇ ಜವಾಬ್ದಾರಿಯನ್ನು ತಗೊಂಡಿನಿ. ಎಲ್ಲ ಪ್ರಮುಖ ಮಠಾಧೀಶರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೀದರ್ ಜಿಲ್ಲೆಯ ಅನೇಕ ಮಠಾಧೀಶರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ದೃಷ್ಟಿಯಿಂದ ಇದೊಂದು ಬೃಹತ್ ಮಠಾಧೀಶರ ಸಮಾವೇಶವೂ ಇದರಲ್ಲಿ ಒಳಗೊಂಡಿರುತ್ತದೆ. ಮತ್ತು ಇದೊಂದು ಇಡೀ ಭಾರತದಲ್ಲಿಯೇ ಇದೊಂದು ಐತಿಹಾಸಿಕ ರಾಷ್ಟ್ರೀಯ ಲಿಂಗಾಯತ ಮಹಾ ಅಧಿವೇಶನ ಆಗ್ತಾ ಇದೆ. ಇದನ್ನು ಇಡೀ ಭಾರತನೇ ಈ ಕಡೆ ಎಚ್ಚೆತ್ತುಕೊಳ್ಳುವಂಗೆ ಈ ಕಾರ್ಯಕ್ರಮ ನಡೀತದೆ. ಆ ದೃಷ್ಟಿಯಿಂದ ಇದರಲ್ಲಿ ಯಾವುದೇ ಚಿಕ್ಕ ಪುಟ್ಟ ಸಮಸ್ಯೆಗಳು ಬರ್ತವೆ ಅವೆಲ್ಲ ಈಗಾಗಲೇ ಧನ್ನೂರವರು ಜಾಮದಾರ್ ಸರ್ ಉತ್ತರ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಇದೊಂದು ಭವ್ಯವಾದ ಕಾರ್ಯಕ್ರಮ. ಯಾವ ನೆಲದಲ್ಲಿ 900 ವರ್ಷಗಳ ಹಿಂದೆ ಲಿಂಗಾಯತ ಧರ್ಮ ಉದಯವಾಗಿತ್ತೋ, ಯಾವ ನೆಲದಲ್ಲಿ ಲಿಂಗಾಯತ ಧರ್ಮ ಹುಟ್ಟಿತ್ತೋ, ಕರ್ನಾಟಕದ ಮೊದಲನೇ ಧರ್ಮ ಲಿಂಗಾಯತ ಧರ್ಮ ಆಗಿತ್ತೋ, ಅದೇ ಬಸವ ಕಲ್ಯಾಣ ನೆಲದಲ್ಲಿ 900 ವರ್ಷಗಳ ನಂತರ ಇದು ರಾಷ್ಟ್ರೀಯ ಲಿಂಗಾಯತ ಅಧಿವೇಶನ ಜರುತ್ತೆ. ಇದನ್ನು ತಾವೆಲ್ಲರೂ ಇದನ್ನು ಸಹಸ್ರ ಸಂಖ್ಯೆಯಲ್ಲಿ ಲಕ್ಷ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಆ ಕಾರ್ಯಕ್ರಮವನ್ನು ಐತಿಹಾಸಿಕ ಆಗುವುದು ಸತ್ಯ, ಯಶಸ್ವಿ ಆಗುವುದು ಸತ್ಯ ಅಂತ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯರಲ್ಲಿ ಮತ್ತು ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಜಾಗತಿಕ ಲಿಂಗಾಯತ ಮಹಾಸಭೆ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಿವಾನಂದ ಜಾಮದಾರ್ ಅವರು ತಮ್ಮೆಲ್ಲರಿಗೂ ವಿಸ್ತಾರವಾಗಿ ತಿಳಿಸಿದ್ದಾರೆ. ಆಮೇಲೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ದಣ್ಣೂರು ಕೂಡ ಎಲ್ಲ ರೂಪುರೇಷೆಗಳನ್ನು ಹೇಳಿದ್ದಾರೆ. ಆಮೇಲೆ ಪೂಜ್ಯ ಶ್ರೀಗಳವರು ಕೂಡ ಅಧಿವೇಶನದ ಬಗ್ಗೆ ಹಾಗೂ ಮಠಾಧೀಶರ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ನಾನಿಷ್ಟೇ ಈ ಕಾರ್ಯಕ್ರಮದಲ್ಲಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. 12ನೇ ಶತಮಾನದ ನಂತರ ಮತ್ತೆ ತಿರುಗಿ 21ನೇ ಶತಮಾನದಲ್ಲಿ ನಡೀತಕ್ಕಂಥ ಒಂದು ಲಿಂಗಾಯತ್ ಮಹಾಧಿವೇಶನ ಇದು. ಇದೊಂದು ಅಧಿವೇಶನದ ಬಗ್ಗೆ ಈಗಾಗಲೇ ಹೇಳುವುದಕ್ಕಿಂತ ಪೂರ್ವದಲ್ಲಿ ಕರ್ನಾಟಕದ ಎಲ್ಲ ಮಠಾಧೀಶರು ಬರ್ತಾರೆ, ವಿರಕ್ತ ಮಠಾಧೀಶರು, ವಿಶೇಷವಾಗಿ ವಿರಕ್ತ ಮಠದ ಜಗದ್ಗುರುಗಳವರು, ವಿರಕ್ತ ಮಠದ ಮಠಾಧೀಶರು ಮತ್ತು ಬಸವಾಭಿಮಾನಿಗಳು 100,000,000 ಏನು ಮಾಡ್ತಾರಂದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದು ಯಶಸ್ವಿ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ನಾವು ಅತ್ಯಂತ ಹೃತ್ಪೂರ್ವಕವಾಗಿ ಮತ್ತು ಸ್ವಾಗತಿಸಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಲಿ ಅಂತೇಳಿ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ.